Hi everyone, ವೆಲ್ಕಮ್ ಟು ವಾಣಿ ಕ್ರಿಯೇಷನ್ 9 ಯೂಟ್ಯೂಬ್ ಚಾನಲ್. ಇವತ್ತು ನಾನು ಮಾಡಿರ್ತಕ್ಕಂಥ ವಿಡಿಯೋ ಬಂದು ಆನೆಗಳ ಬಗ್ಗೆ. ಆನೆಗಳನ್ನ ಅಲಂಕಾರಿಕವಾಗಿ ನಾವು ಮನೆಯಲ್ಲಿ ಬಳಸ್ತಾ ಇರ್ತೀವಲ್ವಾ, ಅದನ್ನ ಯಾವ ರೀತಿ ನಾವು ಪರ್ಚೇಸ್ ಮಾಡಬೇಕು, ಮನೇಲಿ ಯಾವ ರೀತಿ ಎಲ್ಲೆಲ್ಲಿ ಇಡಬೇಕು ಅನ್ನೋದನ್ನ ಹೇಳ್ತಾ ಇದ್ದೀನಿ. ಆನೆಗಳು ಯಾವಾಗಲೂ ನಾವು ಪರ್ಚೇಸ್ ಮಾಡೋಕ್ ಮುಂಚೆ ಏನ್ ಅಬ್ಸರ್ವ್ ಮಾಡ್ಬೇಕಪ್ಪ ಅಂದ್ರೆ, ಆನೆ ಕಾಲು ಬಲಗಾಲು ಯಾವತ್ತೂ ಮುಂದೆ ಇರಬೇಕು ಅದ್ರದ್ದು. ಯಾವಾಗ್ಲೂ ಪರ್ಚೇಸ್ ಮಾಡುವಾಗ ಅದ್ರ ಬಲಗಾಲ್ ಮುಂದೆ ಇರುವಂತ ಆನೆನ ನಾವು ಪರ್ಚೇಸ್ ಮಾಡ್ಬೇಕು. ಮೊದಲನೇ ಪಾಯಿಂಟ್. ಸೆಕೆಂಡ್ ಬಂದು ಆನೆನ ಯಾವಾಗ್ಲೂ ನಾವು ಇಡುವಾಗ ಮೇನ್ ಡೋರ್‌ಗೆ ಎದುರಾಗಿ ಇಡಬಾರ್ದು. ಕೆಲವ್ರು ಏನ್ ಮಾಡ್ತಾರೆ, ಅದನ್ನ ಹೊಸ್ಲತ್ರ ಬಾಕ್ಲಲ್ಲಿ ಈಚೆ ಇಟ್ಟಿರ್ತಾರೆ. ಅವಾಗಷ್ಟೇ ಅದನ್ನ ನಾವ್ ಯಾವ್ದ್ರೂ ಆನೆ ಮುಖ ಈ ರೀತಿಯಾಗಿ ಇಡಬಾರ್ದಂತೆ. ಅದನ್ನ ಯಾವಾಗ್ಲೂ ಎದುರು ಬದ್ರು ಈ ರೀತಿಯಾಗಿ ಇಟ್ಟಿರ್ಬೇಕು 2 ಆನೆಗಳ್ದು. ಆದ್ರೆ ಇನ್ನೊಂದು ಪಾಯಿಂಟ್ ಏನಪ್ಪಾ ಅಂದ್ರೆ, ಆನೆ ಸೊಂಡಿಲ್ನ ಎತ್ತಿರೋ ಅಂತ ಆನೆನ ನಾವು ಪರ್ಚೇಸ್ ಮಾಡ್ಬೇಕು. ಇದು ಬಹಳ ಮುಖ್ಯವಾದಂತ ಪಾಯಿಂಟ್ಸ್ ಈ 3. ಎಲ್ಲೇ ಇಟ್ರುನು ಆನೆನ ನಾವು ಎದುರು ಬದ್ರುನೇ ಇಟ್ಟು ಪೂಜೆ ಮಾಡ್ಬೇಕು. ಲಕ್ಷ್ಮಿ ಮುಂದೆ ಆಗಿರ್ಬೋದು, ಕಳಸದ ಮುಂದೆ ಆಗಿರ್ಬೋದು, ಅಥವಾ ಶೋಕೇಸ್ ಅಲ್ಲಾದ್ರೂ ಆಗಿರ್ಬೋದು, ಮನೆ ಮುಂದೆ ಆದ್ರೂ ಆಗಿರ್ಬೋದು. ಅದು ಯಾವಾಗ್ಲೂ ಆನೆ ಎದುರು ಬದ್ರು ಒಂದ್ರನ್ ಮುಖ ಒಂದು ನೋಡೋ ರೀತಿನೇ ಇರ್ಬೇಕು. ಈಗ ನಾನ್ ಪರ್ಚೇಸ್ ಮಾಡಿರೋಂತ ಆನೆ ಬಂದ್ಬಿಟ್ಟು 2 ಆನೆನ ನಾನು ಪರ್ಚೇಸ್ ಮಾಡಿದ್ದೀನಿ. ಅದು ಚಿಕ್ಕಪೇಟೆಯಲ್ಲಿ ಪರ್ಚೇಸ್ ಮಾಡಿದ್ದು. ಆಗ ನಾನು ಆಲ್ರೆಡಿ 2 ಇಯರ್ಸ್ ಆಯ್ತು ನಾನು ಅದ್ ಪರ್ಚೇಸ್ ಮಾಡಿ. ಆ ಟೈಮಲ್ಲಿ 1500 ಏನೋ ಹೇಳಿದ್ರು. ನಾನು ಸ್ವಲ್ಪ ಬಾರ್ಗೈನ್ ಮಾಡಿ 1100ಗೆ ನಾನು ಅದನ್ನ ಪರ್ಚೇಸ್ ಮಾಡ್ದೆ. ನಿಮ್ಗೆ ಏನಾದ್ರು ಪರ್ಚೇಸ್ ಮಾಡ್ಬೇಕು ಅಂತ ಅನ್ಸಿದ್ರೆ ನಾನು ಒಂದು ಅಡ್ರೆಸ್‌ನ ಪೋಸ್ಟ್ ಮಾಡಿದೀನಿ. ನೀವು ಬೇಕಾದ್ರೆ ಅಲ್ಲೋಗಿ ಪರ್ಚೇಸ್ ಮಾಡ್ಬೋದು. ಅದನ್ನ ಜರ್ಮನ್ ಸಿಲ್ವರ್ ಅಂತ ಹೇಳ್ತಾರೆ, ಮತ್ತೆ ವೈಟ್ ಮೆಟಲ್ ಅಂತಾನೂ ಕರೀತಾರೆ. ತುಂಬಾ ಐಡಲ್ಸ್ ಸಿಗುತ್ತೆ ನಿಮ್ಗೆ ಅದ್ರಲ್ಲಿ. ಜರ್ಮನ್ ಸಿಲ್ವರಲ್ಲಿ ಕುಂಕುಮದ ಭರಣಿಗಳು, ಆನೆಗಳು ಎಲ್ಲ ನಾವೇನೇನ್ ಪೂಜಾ ಐಟಮ್ಸ್ ಏನೇನೆಲ್ಲ ಬಳಸ್ತೀವೋ ಆ ತರದ್ದೆಲ್ಲ ಐಟಮ್ಸ್ ಜರ್ಮನ್ ಸಿಲ್ವರಲ್ಲಿ ಸಿಗುತ್ತೆ ನಮ್ಗೆ. ಕಡಿಮೆ ರೇಟಲ್ಲಿ ಸಿಗುತ್ತೆ. ಬೆಳ್ಳಿಗ್ ಕಂಪೇರ್ ಮಾಡಿದ್ರೆ ಅದ್ರ 100 ರೂಪಾಯಿ ಮೇಲು. ಎಲ್ಲರೂ ಬೆಳ್ಳಿ ಪರ್ಚೇಸ್ ಮಾಡಕ್ಕಾಗಲ್ಲಲ್ವಾ? ಹಾಗಾಗಿ ನಾವು ಜರ್ಮನ್ ಸಿಲ್ವರ್‌ನ ನಾವು ಬಳಸ್ಬೋದು. ಏನು ಅಂತ ತೊಂದ್ರೆ ಏನಿಲ್ಲ. ಓಕೆ. ನನಗೆ ತಿಳಿದಿರೋ ಅಷ್ಟಂತ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಥ್ಯಾಂಕ್ ಯು. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಬಾಯ್ ಬಾಯ್.